ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಿತಿನ್ ಕೃಷ್ಣ. ಇದೀಗ ವಾರ್ತೆಗಳ ವಿವರ. ತುಮಕೂರು ನಗರದ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ವತಿಯಿಂದ ವೈದ್ಯರ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಸಾಹೆ ವಿವಿ ಕುಲಪತಿಗಳಾದ ಜಿ ಪರಮೇಶ್ವರ್ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ನಗರದ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಆಸ್ಪತ್ರೆ ಮತ್ತು ಕಾಲೇಜು ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರಾಗಿ ಪ್ರಾಂಶುಪಾಲರಾಗಿ ನಿಸ್ವಾರ್ಥ ಸೇವೆಗೈದ ಡಾಕ್ಟರ್ ಎಜಿ ಶ್ರೀನಿವಾಸ್ ಮೂರ್ತಿರವರ ಸೇವೆಯನ್ನ ಶ್ಲಾಘಿಸಿ ಸನ್ಮಾನ ಮಾಡುವ ಮೂಲಕ ವೈದ್ಯರ ದಿನವನ್ನ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಜುಲೈ 1982ರಂದು ಭಾರತ ಕಂಡ ಮಹಾನ್ ವೈದ್ಯ, ಪ್ರಾಮಾಣಿಕ ರಾಜಕಾರಣಿ, ಅಪ್ರತಿಮ ದೇಶ ಸೇವಕ, ಶಿಕ್ಷಣ ತಜ್ಞ ಡಾಕ್ಟರ್ ಬಿಧಾನ್ ಚಂದ್ರರಾಯ ಜನ್ಮವೆತ್ತ ದಿನವನ್ನ ನೆನಪಿನ ಕುರುಹಾಗಿ ದೇಶದಾದ್ಯಂತ ಜುಲೈ 1ರಂದು ವೈದ್ಯರ ದಿನವಾಗಿ ಆಚರಿಸಲಾಗುತ್ತದೆ ಎಂದು ವೈದ್ಯರ ಸೇವೆಯನ್ನ ಶ್ಲಾಘಿಸಿದರು. ಶುಭಾಶಯಗಳು ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಮ್ಮ ಸೇವೆ ಮನುಕುಲಕ್ಕೆ ಉಪಯೋಗ ಆಗಲಿ ಮತ್ತು ಅದನ್ನು ಹೇಳೋದಕ್ಕೆ ಮುಂಚೆ ಈ ಪ್ಯಾಂಡಮಿಕ್ನಲ್ಲಿ ಯಾರ್ಯಾರು ತಮ್ಮ ಜೀವನವನ್ನು ಕಳ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಇವತ್ತು ಒಂದು ರೀತಿಯಲ್ಲಿ ಸಂತಾಪವನ್ನು ಸೂಚನೆ ಮಾಡೋದಕ್ಕೆ ಬಯಸ್ತೇನೆ. ಸುಮಾರು 1,500 ಜನ ಡಾಕ್ಟರ್ಸ್ಗಳು ಈ ದೇಶದಲ್ಲಿ ಮೊದಲನೆಯ ಅಲೆ ಮತ್ತು ಎರಡನೇ ಅಲೆಯಿಂದ ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಅವರೆಲ್ಲ ಅವರ ಕುಟುಂಬದವರಿಗೆ ಭಗವಂತ ಅವರ ನಷ್ಟವನ್ನು ಭರಿಸತಕ್ಕಂಥ ಶಕ್ತಿ ಕೊಡಲಿ ಆಗಲಿ ಅಂತೇಳಿ ನಾನು ಪ್ರಥಮವಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಇವತ್ತು ತಾವೆಲ್ಲ ಒಂದು ರೀತಿಯಲ್ಲಿ ಎಮೋಷನಲ್ ಮೋಡಿಗೆ ಹೋಗ್ಬಿಟ್ಟಿದ್ದೀರ. ಒಂದರು ಡಾಕ್ಟರ್ ಬಿ ಸಿ ರಾಯ್ ಅವರನ್ನು ನೆನಪಿಸ್ಕೊಂಡು ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಜ್ಞಾಪಕ ಮಾಡಿಕೊಂಡು ಒಂದು ಮಾದರಿ ಡಾಕ್ಟರ್ ನಾನು ಆಗಬೇಕು ಅಂತ ಹೇಳಿ ಬಿ ಸಿ ರಾಯ್ ಅವರನ್ನು ಮುಂದೆ ಇಟ್ಕೊಂಡು ಅವರ ಚಿತ್ರ ಅವರ ಫೋಟೋವನ್ನು ಮುಂದೆ ಇಟ್ಕೊಂಡು ನಾನು ಹಾಗೆ ಆಗ್ಬೋದೇನೋ ಅನ್ನುವಂಥ ಕಲ್ಪನೆಯಲ್ಲಿ ಇರ್ತಕ್ಕಂಥದ್ದು ಒಂದು ವಿಚಾರ. ಆದರೆ ನಮ್ಮಲ್ಲಿ ಬಹಳ ವರ್ಷಗಳು 31 ವರ್ಷ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಸಂಸ್ಥೆ ನನ್ನದು, ನಾನು ಸಂಸ್ಥೆ ಒಂದೇ, ಬಹುಶಃ ಸಂಸ್ಥೆನೂ 31 ವರ್ಷ ಆಗಿದೆ, 32 ವರ್ಷ ನನಗಿನ್ನೂ ಜ್ಞಾಪಕ ಇದೆ. ನಾವು ಇನ್ನು ಇದೇ ಸಂದರ್ಭದಲ್ಲಿ ಸಿದ್ಧಾರ್ಥ ವಿದ್ಯಾಸಂಸ್ಥೆಗಳ ಪ್ರಾಂಶುಪಾಲರುಗಳು, ಉಪ ಪ್ರಾಂಶುಪಾಲರುಗಳು, ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಭಾಗಿಯಾಗಿದ್ದರು. ಸ್ಮಿತಾ, ಅಮೋಘ ಟಿವಿ, ತುಮಕೂರು. ಕಾಡುಗಳು ವಿನಾಶದಂಚಿಗೆ ತಲುಪುತ್ತಿವೆ. ಇಂದಿನ ದಿನಮಾನಗಳಲ್ಲಿ ಅಷ್ಟೋ ಇಷ್ಟೋ ಸರ್ಕಾರಿ ಜಾಗದಲ್ಲಿ ಒಂದಷ್ಟು ಗಿಡಗಳು ಕಾಣುತ್ತಿವೆ. ಅವುಗಳನ್ನು ಕಡಿದು ತನ್ನ ಸ್ವಂತ ಮಾಡಿಕೊಳ್ಳುವ ಉದ್ದೇಶದಿಂದ ಮರಗಳನ್ನು ಕಡಿದು ಉಳುಮೆ ಮಾಡಲು ಮುಂದಾಗಿದ್ದಾರೆ ಜನ. ಏನಿದು ವಿಷಯ ನೀವೇ ನೋಡಿ. ಗುಬ್ಬಿ ತಾಲೂಕಿನ ಹಳೆಗುಬ್ಬಿ ಗ್ರಾಮದ ಸರ್ವೆ ನಂಬರ್ 65ರಲ್ಲಿ 32.7 ಎಕರೆ ಸರ್ಕಾರಿ ಗೋಮಾಳ ಜಮೀನು ಇದ್ದು ಈ ಜಾಗವು ಖಾಲಿ ಇತ್ತು. ಇಂತಹ ಸಂದರ್ಭದಲ್ಲಿ ಅದೇ ಗ್ರಾಮದ ಕೆಲವು ಜನರು 1985 ಹಾಗೂ 1986ರಲ್ಲಿ ತಮ್ಮದಾಗಿಸಿಕೊಳ್ಳಲು ಮುಂದಾಗಿದ್ದರು. ಇಂತಹ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಆ ಜಾಗ ಉಳಿಸುವ ದೃಷ್ಟಿಯಿಂದ ಸಾಮಾಜಿಕ ಅರಣ್ಯ ಮಾಡುವಂತೆ ಅರಣ್ಯಾಧಿಕಾರಿಗಳಿಗೆ ಮನವಿ ಮಾಡಿ ಗಿಡ ನೆಡೆಸಿದ್ದರು. ಇನ್ನು ಅದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ತಾಲೂಕು ದಂಡಾಧಿಕಾರಿಗಳಿಗೆ ಈ ಜಾಗವನ್ನು ಸಾಮಾಜಿಕ ಅರಣ್ಯ ಎಂದು ಮಾಡುವಂತೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಆದರೆ ತಾಲೂಕು ಆಡಳಿತ ಈ ಬಗ್ಗೆ ಯಾವುದೇ ದಾಖಲೆಗಳನ್ನು ಮಾಡಿಕೊಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಇಂದೂ ಕೂಡ ಸರ್ಕಾರಿ ಗೋಮಾಳ ಎಂದು ಪಾಣಿ ಬರುತ್ತಿದೆ ಎನ್ನುತ್ತಾರೆ ಸ್ಥಳೀಯ ಗ್ರಾಮಸ್ಥರು.
ಇತ್ತೀಚಿನ ದಿನಗಳಲ್ಲಿ ಆ ಜಾಗವನ್ನು ಕಬಳಿಸಲು ಅದೇ ಗ್ರಾಮದ ಸುಮಾರು 5 ಜನ ಪ್ರಭಾವಿ ವ್ಯಕ್ತಿಗಳು ರಾತ್ರಿ ವೇಳೆಯಲ್ಲಿ ಗಿಡಗಳಿಗೆ ಬೆಂಕಿ ಇಡುವುದು ಜೆಸಿಬಿ ಮೂಲಕ ಮರಗಳನ್ನು ಕೆಡವುವ ಕೆಲಸವನ್ನ ಮಾಡಿ ಸುಮಾರು 10 ಎಕರೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಇನ್ನು ಆ ಜಾಗದಲ್ಲಿ ತೆಂಗು ಹಾಗೂ ಇತರೆ ಬೆಳೆಗಳನ್ನು ಬೆಳೆಯಲು ಮುಂದಾಗಿದ್ದಾರೆ ಇನ್ನು ಅರಣ್ಯ ಇಲಾಖೆ ಹಾಗೂ ತಹಸೀಲ್ದಾರರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಆದರೆ ಒತ್ತುವರಿಯಾಗಿರುವ ಜಾಗವನ್ನು ತೆರವು ಮಾಡಿ ಆ ಜಾಗವನ್ನು ಸಾಮಾಜಿಕ ಅರಣ್ಯ ಎಂದು ಗುರುತಿಸಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ ಈ ಹಿಂದಿನ ಪುರಾತನ ಕಾಲದಿಂದಲೂ ಗ್ರಾಮದ ಅನುಕೂಲಕ್ಕಾಗಿ ಅಂದರೆ ಹೈನುಗಾರಿಕೆಗೆ ಸರಿ ಬಡವರು ಬಗ್ಗರು ಹೈನುಗಾರಿಕೆ ಸಾಕಿ ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದಿ ಇದು ಮಾಡೋದಕ್ಕೋಸ್ಕರ ಮಳೆಗಾಲ ಬಂದಾಗ ಬೇಸಿ ಇದ್ರಾಗ ಜನಗಳು ಜಾನುವಾರು ಮೇಯಿಸೋಕ್ಕೋಸ್ಕರವನ್ನಾಗಿ ಇದನ್ನ ಇಲ್ಲಿ ಸರ್ಕಾರ ನೀಡಿತ್ತು ಅಂಥ ಜಮೀನನ್ನ ಉಳ್ಳವರೇ ಅಂದರೆ ದೊಡ್ಡ ದೊಡ್ಡ ಅನುಕೂಲವಸ್ತರು ಒಂದು 3,000 2,000 6,000 ಅಡಿಕೆ ತೋಟ ಇರೋಂಥವ್ರೆ ಉತ್ಕೊಂಡ್ಬಿಟ್ಟು ಎಲ್ಲ ಹೆಂಗೆ ಮಾಡಿದರೆ ಹೆಂಗೆ ಸ್ವಾಮಿ ಈ ಈ ಸರ್ಕಾರ ಒಂದು ಕಡೆ ಹೇಳ್ತೈತೆ ಹೈನುಗಾರಿಕೆ ಮಾಡಿ ಗುಡಿಗಾರಿಕೆ ಮಾಡಿ ಅಂತನ ಮಾಡಿ ಏನು ಮಾಡ್ಬೇಕು ಅವನು ರೈತ ಹೇಳಿ ಕುರಿ ಎಲ್ಲಿ ಮೇಯಿಸ್ತಾರೆ ದನ ಎಲ್ಲಿ ಮೇಯಿಸ್ತಾರೆ ಮೇಕೆ ಎಲ್ಲಿ ಮೇಯಿಸ್ತಾರೆ ಹಿಂಗೆ ಈ ರೀತಿ ಆಗಿರೋದ್ರಿಂದ ಅದಕ್ಕೆ ಸರ್ಕಾರ ಇದರಿಂದ ಕ್ರಮನ ತಗೊತಾ ಇಲ್ಲ ಸುಮಾರು 2020 ಒಂದು ಅರ್ಜಿನ ಕೊಟ್ಟಿದ್ದೀವಿ ಕೊಟ್ಟರೂ ಕೂಡ ತಹಸೀಲ್ದಾರ್ ಕಚೇರಿಗೆ ಆದರೂ ಕ್ರಮ ತಗೊಂಡಿಲ್ಲ ಆದ್ದರಿಂದ ದಯಮಾಡಿ ಸರ್ಕಾರ ಇತ್ತ ಗಮನ ಹರಿಸಿ ಇದನ್ನು ಯಾವ ರೀತಿ ಮಾಡಬೇಕು ಅಥವಾ ಒಂದು ಜನಗಳಿಗೆ ಆಯಾ ಕೋಮಿನವರಿಗೆ ಒಂದೊಂದು ಸ್ಮಶಾನ ಮಾಡಿಕೊಡೋದು ಇಲ್ಲ ಹೈನುಗಾರಿಕೆ ಮಾಡಿ ಅಂತ ಮಾತ್ರ ಹೇಳ್ತೀರಾ ಹೈನುಗಾರಿಕೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡೋದು ಏನೋ ಒಂದು ಮಾಡಿ ಸ್ವಾಮಿ ಉಳಿಸ್ಕೊಡಿ ಸ್ವಾಮಿ ಸರ್ಕಾರ ಜಮೀನ ಸರ್ಕಾರದ ಇದರಲ್ಲೇ ಇರಲಿ ನಮ್ಮ ಗ್ರಾಮಕ್ಕೆ ನೀಡಿರುವ ಗೋಮಾಳ ಜಾಗದಲ್ಲಿ ಇರುವ ಸುಮಾರು 10 ಎಕರೆ ಜಮೀನನ್ನ ಒತ್ತುವರಿ ಮಾಡಿ ದನಕರುಗಳನ್ನ ಮೇಯಿಸಲು ಜಾಗ ಇಲ್ಲದಂತಾಗಿದೆ ಇದಕ್ಕೆಲ್ಲ ಪ್ರಭಾವಿ ವ್ಯಕ್ತಿಗಳೇ ಕಾರಣ ಎಂದು ಆರೋಪಿಸಿದ್ದಾರೆ ಅಂತಹ ವ್ಯಕ್ತಿಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು ಇದೇ ಕೋಡಿಹಳ್ಳಿ ಗ್ರಾಮದ ನಿವಾಸಿ ಈ ಸರ್ಕಾರಿ ಗೋಮಾಳ ಏನಿದೆ ಆ ಸರ್ವೆ ನಂಬರ್ 65 32 ಎಕರೆ 17 ಕುಂಟೆ ಸರ್ಕಾರಿ ಗೋಮಾಳ ಇದೆ ಇಂದಿಂದನೂ ಅಕ್ಕಪಕ್ಕ ಇರೋಂಥ ಸಣ್ಣ ರೈತರು ಅತಿ ಸಣ್ಣ ರೈತರಿದ್ದಾರೆ ಎಲ್ಲ ದನ ಕರ ಕುರಿ ಮೇಯಿಸ್ಕೊಂಡಿರೋಂಥರ ಇದ್ದಾರೆ ಏನಾಗಿದೆ ಇಲ್ಲಿ ಅಂದರೆ ಈ ದೊಡ್ಡ ಹಿಡುವಳಿದಾರರು ಅಂದರೆ 5,000-6,000 ಅಡಿಕೆ ಗಿಡ ಇರೋಂಥವ್ರು ದಬಾಯಿಸಿ ಅವ್ರನ್ನೆಲ್ಲ ಎದುರಿಸಿ 10 ಎಕರೆ ಒಬ್ಬರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಆಮೇಲೆ ಇಲ್ಲಿ 2 ನೀರಿನ ಕಟ್ಟೆಗಳಿದ್ವು ಒಂದು ಕಟ್ಟೆ ಮುಚ್ಚಾಕ್ಬಿಟ್ಟಿದ್ದಾರೆ ನೀವು ನೋಡ್ಬೋದು ಆ ಕಡೆ ಸೈಡಲ್ಲಿ ಕಟ್ಟೆ ಮುಚ್ಚಿದ್ದಾರೆ ಈಗ ಇಲ್ಲೊಂದು ಕಟ್ಟೆ ಇದೆ ಹಂಗಾಗಿ ಇಲ್ಲಿ ಬೋರ್ನ ಅಂತರ್ಜಲ ಮಟ್ಟ ಎಲ್ಲ ಕಡಿಮೆ ಆಗಿಬಿಟ್ಟಿದೆ ಈಗ ನಾವು ಸರ್ಕಾರಕ್ಕೆ 2 ವರ್ಷದಿಂದ ಮನವಿ ಕೊಡ್ತಾನೆ ಇದ್ದೀವಿ ಸರ್ಕಾರ ಅಂದರೆ ತಹಸೀಲ್ದಾರ್ ಕಚೇರಿಗೆ ಯಾರೂ ಸ್ಪಂದಿಸ್ತಿಲ್ಲ ಆದರೆ ಯಾವಾಗಲೂ ಒಂದ್ಸಲ ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಇಲ್ಲಿ ಗೇಯ್ತಾ ಇರ್ತಾರೆ ಅವ್ರ ಮುಂದೆ ಅವ್ರನ್ನ ಬೇಡ ಅಂತಾರೆ ಹೋಗ್ತಾರೆ ನೀವು ನೋಡ್ಬೋದು ಹಿಂದೆ ದೊಡ್ಡ ದೊಡ್ಡ ಮರ ಎಲ್ಲ ಕಿತ್ತಾಕಿದ್ದಾರೆ ಎಷ್ಟು ಮನವಿ ಕೊಟ್ಟರು ಸ್ಪಂದಿಸ್ತಿಲ್ಲ ಈಗ ಇದೇನಾಗಿದೆ ಅಂದರೆ 1985-86 ಇಸ್ವಿನಲ್ಲಿ ಫಾರೆಸ್ಟ್ನವರು ಇಲ್ಲಿ ಗಿಡಗಳು ಕಟ್ಟಿದ್ದಾರೆ ನೆಡುತೋಪು ನಿರ್ಮಿಸಿದ್ದಾರೆ ಫಾರೆಸ್ಟ್ಗೆ ಆಗಿದೆ ಅಂತ ಹೇಳ್ತಿದ್ದಾರೆ ಫಾರೆಸ್ಟ್ನ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ ಅವರು ಬರ್ತಾರೆ ಸುಮ್ಮನೆ ನೋಡ್ತಾರೆ ಹೋಗ್ತಾರೆ ಯಾರ ಮೇಲೂ ಕ್ರಮ ತೊಗೊತಿಲ್ಲ ಏನೂ ಮಾಡ್ತಿಲ್ಲ ಹಿಂಗಾಗಿ ಏನಕ್ಕೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ದಯಮಾಡಿ ನಾವೇನು ಕೇಳ್ಕೊತೀವಿ ಅಂದರೆ ಈ ತಹಸೀಲ್ದಾರರಲ್ಲಿ ಮತ್ತು ಅರಣ್ಯ ಅಧಿಕಾರಿಗಳಲ್ಲಿ ದಯಮಾಡಿ ಇದನ್ನು ಉಳಿಸ್ಕೊಡಿ ಇಲ್ಲ ನೀವು ಸಾಮಾಜಿಕ ಅರಣ್ಯ ಮಾಡೋಂಗಿದ್ರೆ ಸಾಮಾಜಿಕ ಅರಣ್ಯ ಮಾಡಿಬಿಡ್ರಿ ಉಳ್ಕೊಳ್ಳಿ ಜಾಗ ದನಕರು ಕುರು ಮೇಕಳ್ಳಿ ಇಲ್ಲಾಂದರೆ ಇಲ್ಲಿ ಬೇಕಾದ್ರೆ ಸುತ್ತಲೂ ರೈತರಿದ್ದಾರೆ ಒಂದು ದೊಡ್ಡ ಕೆರೆ ಮಾಡಿಕೊಟ್ಬಿಡ್ರಿ ಮೇಲ್ಗಡೆ ಹೇಮಾವತಿ ನಾಲೆ ಇದೆ ನೀರು ತುಂಬಿಕೊಟ್ರೆ ಅಕ್ಕಪಕ್ಕ ರೈತರಾರು ಉದ್ದಾರ ಆಗ್ತಾರೆ ಇನ್ನು ಸರ್ಕಾರಿ ಜಾಗವನ್ನು ಸರ್ಕಾರಕ್ಕೆ ಉಳಿಸುವ ಕೆಲಸ ಮಾಡಬೇಕಾದ ಅಧಿಕಾರಿಗಳು ಪ್ರಭಾವಿ ವ್ಯಕ್ತಿಗಳ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ ಈ ಜಾಗದಲ್ಲಿ ನಮ್ಮೂರಿನ ಜನರಿಗೆ ವಸತಿ ಯೋಜನೆ ಹಾಗೂ ಸ್ಮಶಾನ ಜಾಗ ಮಂಜೂರಿ ಮಾಡಿಕೊಡದೆ ಅದನ್ನು ಬಿಟ್ಟು ಉಳ್ಳವರ ಪಾಲಾಗಲು ಬಿಡುವುದಿಲ್ಲ ಗೋಮಾಳ ಜಾಗ ಉಳಿಯುವುದಾಗಿ ಹೋರಾಟ ಮಾಡ್ತೇವೆ ಎಂದರು ಇದೇ ಹಳೆಗುಬ್ಬಿ ಮಜರೆ ಕೋಡಿಹಳ್ಳಿ ಗ್ರಾಮದ ವಾಸಿ ನಾನು ಸರ್ ಇದು 33 ಎಕರೆ ಏನಿದು ಗೋಮಾಳ ಸಿಕ್ಕಿದೆಯೋ ಮಂಜೂರಾಗಿದೆಯೋ ಅದು ಅದ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಲ್ಲ ಸರ್ ಇವತ್ತಿನ ಸಿಚುಯೇಷನಲ್ಲಿ ಪರಿಸರ ಬೆಳೆಸಿ ಅದನ್ನು ಬೆಳೆಸಿ ಇದನ್ನು ಬೆಳೆಸಿ ಅಂತ ಎಲ್ಲ ಅಧಿಕಾರಿಗಳು ಬರ್ತಾರೆ ಎಲ್ಲ ಉನ್ನತ ಅಧಿಕಾರಿಗಳು ಏನು ಒಂದು ಏನು ಪರಿಸರ ದಿನಾಚರಣೆ ಅಂತ ಹೇಳ್ಬಿಟ್ಟು ಒಂದು ಗಿಡ ನೆಡ್ತಾರೆ ಸರ್ ಒಂದು ಎಲ್ಲ ಏನು ಸಾಮಾಜಿಕ ಜಾಲತಾಣದಲ್ಲಿ ನಾನು ಎಲ್ಲ ಥರದಲ್ಲಿ ನೋಡ್ತಾ ಇದ್ದೀನಿ ಒಂದು ಗಿಡ ತಗೊಂಡೋಗೋದು ನಡೆಸೋದಷ್ಟೇ ಆಯಿತು ಸರ್ ಇಲ್ಲೇ ನೀವೇ ಕಣ್ಣಾರ ಎಲ್ಲ ನೋಡ್ತಾ ಇದ್ದೀರಾ ನೀವೀಗ ಒಂದು ಗಿಡ ನೆಡೋ ಬದಲು ನೋಡಿ ಸರ್ ನೀವೇ ಕಣ್ಣಾರ ನೋಡಿ ಎಷ್ಟು ಮರ ಕಡ್ದಿದ್ದಾರೆ ಅಲ್ಲ ನಿಮಗೆ ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇರೋದು ಇದು ಅಲ್ವಾ ಒಂದು ಗಿಡ ನೆಡೋ ಬದಲು ಬೇಡ ಬಿಡಿ ಅದನ್ನ ಯಾಕೆ ನೆಡ್ತಾರೆ ನೆಡೋದು ಬೇಡ ಇರೋ ಮರನೇ ಕಡಿಬೇಕಾದ್ರೆ ಒಂದು ಗಿಡ ಯಾಕೆ ಸರ್ ನೆಡಬೇಕು ಇವರು ಅಲ್ವಾ ನಾನು ಈಗ ನಮ್ಮ ನನಗೆ ಸಂಬಂಧಪಟ್ಟಂತೆ ವಿಚಾರ ನಾನು ಮಾತಾಡ್ತಿಲ್ಲ ಸರ್
ಸರ್ ಸಾರ್ವಜನಿಕರಿಗೆ ಒಳ್ಳೇದಾಗೋದು. ಇವತ್ತು ಎಷ್ಟೋ ಜನ ಸರ್ ಆಕ್ಸಿಜನ್ ಇಲ್ಲ ಆಕ್ಸಿಜನ್ ಇಲ್ಲ ಅಂತ ಎಷ್ಟೋ ಜನ ಸಾಯ್ತಾ ಇದಾರೆ ಸರ್. ಇವತ್ತು ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅಲ್ವಾ ಸರ್ ಇದು? ಒಂದು ಗಿಡ ನೆಟ್ಬಿಟ್ಟು 100 ಗಿಡ ತೆಗೆದ್ರೆ ಏನು ಸರ್ ಬರುತ್ತೆ ಅನುಕೂಲ ಏನಿದೆ ಹೇಳಿ ಅಲ್ವಾ? ಅದಕ್ಕೆ ಅದಕ್ಕೋಸ್ಕರನೇ ಈ ವಿಚಾರವಾಗಿ ನಾನೊಂದು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಮ್ಮ ಹಳೆಗುಬ್ಬಿ ಮಜರೆ ಮಜರೆ ಸೇರಿರ್ತಕ್ಕಂಥ ಕೋಡಿಹಳ್ಳಿ ಕೋಡಿ ತೋಟ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು ಏನು 33 ಎಕರೆ ಆಯಿತು ಆ ಗೋಮಾಳ. ಆ ಗೋಮಾಳನ ಸಂಬಂಧಪಟ್ಟಂಥ ಅಧಿಕಾರಿಗಳು ಇಲ್ಲಿ ಬಂದು ಏನು ಆಗು ಹೋಗುಗಳು ಏನಾಯ್ತೋ ಅದನ್ನ ನೋಡ್ದಲ್ಲೇ ಹೋದ್ರೆ ಮಾತ್ರ ಈ ವಿಚಾರದಲ್ಲಿ ಮಾತ್ರ ಉಗ್ರ ಹೋರಾಟ ಮಾಡ್ತೀವಿ ಸರ್. ನಾವು ನಮ್ಮ ಗ್ರಾಮಸ್ಥರು ಉಗ್ರ ಹೋರಾಟ ಮಾಡ್ತೀವಿ. ಪರಿಸರ ಉಳಿಬೇಕು ಸರ್, ನಮ್ಗೆ ಮೇನ್ ಇಂಪಾರ್ಟೆಂಟ್ ಪರಿಸರ ಉಳಿಬೇಕು. ಕರೋನಾ ಬಂದು ಜನ ಆಕ್ಸಿಜನ್ ಸಮಸ್ಯೆಯಿಂದ ಸಾವನ್ನಪ್ಪುತ್ತಿದ್ದಾರೆ. ಇಂತಹ ದಿನಮಾನಗಳಲ್ಲಿ ಪರಿಸರ ಉಳಿಸುವ ಕೆಲಸ ಮಾಡಬೇಕು. ಎಲ್ಲವೊಂದು ಕಡೆ ಸರ್ಕಾರಿ ಜಾಗವನ್ನು ಕಬಳಿಸಲು ಮುಂದಾಗಿರುವುದು ಶೋಚನೀಯ ಸ್ಥಿತಿ ಎಂದರು. ನರಸಿಂಹಮೂರ್ತಿ, ಅಮುಕ್ ಟಿವಿ, ಗುಬ್ಬಿ. ಶೈಕ್ಷಣಿಕವಾಗಿ ಪಾವಗಡ 3ನೇ ಸ್ಥಾನ ಪಡೆದಿದೆ. ಹೀಗೆಂದು ಮಧುಗಿರಿ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ರೇವಣ್ ಸಿದ್ದಪ್ಪ ತಿಳಿಸಿದರು. ತಾಲೂಕಿನ ಮುಗ್ದಾಳಬೆಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನ ನೂತನವಾಗಿ ಚಿತ್ರಿಸಿದ ರೈಲಿನ ರೂಪದ ಶಾಲೆ ಆರಂಭೋತ್ಸವದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ವಾತಾವರಣ ನಿರ್ಮಿಸಿಕೊಂಡಾಗ ತಾನಾಗಿಯೇ ಶಾಲಾ ಅಭಿವೃದ್ಧಿಯ ಜೊತೆಗೆ ಶೈಕ್ಷಣ ಅಭಿವೃದ್ಧಿ ಸಾಧಿಸಲು ಸಾಧ್ಯ. ಟ್ರೈನ್ ರೂಪಕ್ಕೆ ತಂದ ಮಾದರಿ ಕಾರ್ಯ ನಿಜಕ್ಕೂ ಶ್ಲಾಘನೆಗೆ ಪಾತ್ರವಾಗಿದೆ. ಇದಕ್ಕೆ ಶ್ರಮಿಸಿದ ಸ್ವಯಂ ಪ್ರೇರಿತರನ್ನ ಪ್ರಶಂಸಿಸಿದರು. ಇಂದಿನ ಚಿಕ್ಕ ಮಕ್ಕಳೇ ಮುಂದಿನ ದೇಶದ ದೊಡ್ಡ ಅಧಿಕಾರಿಗಳು. ಹಾಗಾಗಿ ಮಕ್ಕಳು ಶ್ರದ್ಧಾ ಭಕ್ತಿಯಿಂದ ಅಧ್ಯಯನ ನಡೆಸಬೇಕು. ಇದಕ್ಕೆ ಕೇವಲ ಶಿಕ್ಷಕರಷ್ಟೇ ಸೀಮಿತವಲ್ಲ, ಪೋಷಕರು ಕೂಡ ಮಕ್ಕಳ ಸರ್ವತೋಭಿವೃದ್ಧಿಗೆ ಶ್ರಮಿಸಬೇಕು ಎಂದರು. ಹಾಗೆಯೇ ಕೊರೋನಾ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಬೇಕು. ಮುಂದಿನ ಆಗಸ್ಟ್ ತಿಂಗಳ ನಂತರ ಶಾಲೆಗಳು ಆರಂಭವಾಗುವ ನಿರೀಕ್ಷೆಗಳು ಇವೆ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಯನ್ನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಖಂಡಿತ ಮಹೇಶ್ ಮತ್ತು ಸ್ನೇಹಿತರಿಗೆ ಅದಕ್ಕೆ ಸಹಕಾರ ನೀಡಿರ್ತಕ್ಕಂತ ಎಲ್ಲ ಆತ್ಮೀಯರಿಗೆ ನಾನು ಇಲಾಖೆ ವತಿಯಿಂದ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಅನಿಸ್ಬೋದು ಅವ್ರು ಇನ್ನೇನು ಚಿಕ್ಕರು ಅಂತ. ಒಂದು ವೇದಿಕೆ ಮೇಲಿರೋಂಥ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು, ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ, ಇವರೆಲ್ಲರೂ ಕೂಡ ಈ ಮಟ್ಟಕ್ಕೆ ಬಂದಿದ್ದಾರಂದರೆ ಅವ್ರೇನು ಕೂತಿದಾರಲ್ಲ ಹಾಗೆ ನಾವು ಇದ್ವಿ ಅನ್ನೋಂಥದ್ದನ್ನು ಅರ್ಥ ಮಾಡ್ಕೊಳ್ಳೇಬೇಕು ನಾವು. ಅದೇ ರೀತಿ ಅವರು ಕೂಡ ನಾವು ಚೆನ್ನಾಗಿ ಪರಿಸರವನ್ನು ನಿರ್ಮಾಣ ಮಾಡಿದರೆ ಶಾಲೆಯ ವಾತಾವರಣವನ್ನು ಚೆನ್ನಾಗಿಟ್ಟು ಅವರಿಗೆ ಚೆನ್ನಾಗಿ ಏನು ಕಲಿಸ್ಬೇಕು ಏನು ಓದಿಸ್ಬೇಕು ಅದನ್ನು ಮಾಡಿದರೆ ಅವರೂ ಕೂಡ ನಮ್ಮ ಹಾಗೆ ನಮಗಿಂತ ದೊಡ್ಡವರಾಗಿ ಆಗಲಿಕ್ಕೆ ಸಹಾಯ ಆಗುತ್ತೆ. ಆ ಕೆಲಸವನ್ನು ಯಾರು ಮಾಡಬೇಕು ಅಂದರೆ ಕೇವಲ ಟೀಚರ್ಸೇ ಮಾಡಬೇಕು ಅಂತ ಖಂಡಿತ ಭಾವಿಸ್ಬಾರ್ದು. ನಾವೆಲ್ಲರೂ ಮಾತಾಡೋದೇನು ಅಂದರೆ ಎಲ್ಲದನ್ನೂ ಟೀಚರ್ ಮೇಲೆ ಜವಾಬ್ದಾರಿಯನ್ನು ಹಾಕ್ತೀವಿ. ಆ ಮಕ್ಕಳು ಚೆನ್ನಾಗಿ ಓದಲಿಲ್ಲ ಅಂದರೆ ಅದು ಯಾವ ಮೇಷ್ಟ್ರು ಕಲಿಸಿದ್ರಿ ಇವರು, ನಮ್ಮ ಮಕ್ಕಳು ಚೆನ್ನಾಗೇ ಓದಲ್ಲ ಅಂತ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶ್ವಥ ನಾರಾಯಣರವರು ಮಾತನಾಡುತ್ತಾ, ಶಿಕ್ಷಕರು ಸೃಜನಾತ್ಮಕವಾಗಿ ಪಾಠ ಪ್ರವಚನಗಳಲ್ಲಿ ತೊಡಗಿಸಿಕೊಂಡಾಗ ಮಕ್ಕಳ ಶಿಕ್ಷಣ ಮಟ್ಟ ಪ್ರಗತಿ ಕಾಣಲು ಸಾಧ್ಯವಿದೆ. ಆ ಹಿನ್ನೆಲೆ ಶಿಕ್ಷಣ ಇಲಾಖೆ ತಂತ್ರಜ್ಞಾನದ ಮೂಲಕ ಶಿಕ್ಷಣ ತಲುಪಿಸಲು ಹಲವು ಯೋಜನೆ ತರಲಾಗಿದೆ, ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಶಾಲೆಗಳು ಬಂದಾಗಿದ್ದಾವೆ, ಆದರೂ ಸಹ ಆನ್ಲೈನ್ ತರಗತಿಗಳನ್ನು ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಬಂದಿತ್ತು. ಅಲ್ಲಿ ಮಕ್ಕಳನ್ನು ಶಾಲೆಗೆ ಕರೆಸಿ ದೂರ ದೂರ ಕುಂಡಿರಿಸಿ ಅವರಿಗೆ ವರ್ಕ್ಶೀಟನ್ನು ಅಂದರೆ ಕೆಲಸ ಮಾಡ್ತಕ್ಕಂಥ ಪೇಪರನ್ನು ಕೊಟ್ಟು ಬರೆಸಿ ಅವರಿಗೆ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ವಿ. ಆದರೆ ಅಲ್ಲಿಯೂ ಸಹ ಕೆಲವು ನ್ಯೂನತೆಗಳಾದವು, ಮಕ್ಕಳಿಗೆ ಸ್ವಲ್ಪ ಅನಾನುಕೂಲ ಆಯಿತು, ಮಕ್ಕಳಿಗೆ ಶಿಕ್ಷಕರಿಗೆ ತೊಂದರೆ ಆಯಿತು ಅನ್ನೋ ದೃಷ್ಟಿಯಿಂದ ಅದನ್ನು ಸರ್ಕಾರ ನಿಲ್ಲಿಸ್ತು. ಈಗ ಮಕ್ಕಳಿಗೆ ಶೈಕ್ಷಣಿಕವಾಗಿ ನಾವು ಅನುಕೂಲ ಮಾಡಬೇಕು, ಅವರನ್ನು ಒಂದು ಸಂಪರ್ಕಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಇಲಾಖೆ ಆಶಯದಿಂದ ಸರ್ಕಾರದಿಂದ ನಮಗೆ ಈಗೇನು ಸಮಯದ ತರಗತಿಗಳು ಅಂತ ಮಾಡ್ತಾ ಇದ್ದೀವಿ. ಸಮಯದ ತರಗತಿಗಳು ಅಂದರೆ ಚಂದನವಾಹಿನಿಯಲ್ಲಿ DD ಚಂದನವಾಹಿನಿಯಲ್ಲಿ ಮಕ್ಕಳಿಗೆ 1ರಿಂದ 10ನೇ ತರಗತಿ ಮಕ್ಕಳಿಗೆ ಸಮಯದ ಕಾರ್ಯಕ್ರಮ ಅಂತಕ್ಕಂಥದ್ದು, ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ವಿಷಯ ಹೋಗಬೇಕು, ಪಾಠಗಳ ಪ್ರವಚನಗಳ ಬಗ್ಗೆ ಅರಿವು ಆಗಬೇಕು, ಮಕ್ಕಳ ಒಂದು ಸತತ ಪ್ರಯತ್ನವೂ ಸಹ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಸಮಯದ ಅಂತಕ್ಕಂಥದ್ದನ್ನು ಈ 1ನೇ ತಾರೀಕಿಂದ ಇವತ್ತಿನ ಪ್ರಾರಂಭ ಆಗಿದೆ. ಆದರೆ ಕೆಲವು ತಾಂತ್ರಿಕ ತೊಡಕುಗಳಿಂದ ಅದು 5ನೇ ತಾರೀಕಿಂದ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮಕ್ಕಳನ್ನು ಈಗೆಲ್ಲನೂ ಸಹ ನಾವು
ಈಗ ನಾವು ಸಾಹೇಬರು ಹೇಳಿದ ಪ್ರಕಾರ ಒಂದು ಗ್ರೂಪ್ ಮಾಡಿದೀವಿ. ಇನ್ನು ಪೂಜ್ಯ ನಿಡ್ಗಲ್ ವಾಲ್ಮೀಕಿ ಆಶ್ರಮದ ಪೀಠಾಧ್ಯಕ್ಷರು ಶ್ರೀ ಸಂಜಯ್ ಕುಮಾರ್ ಸ್ವಾಮೀಜಿ ಮಾತನಾಡಿ, ಇಂದಿನ ಕಾಲದ ಶಿಕ್ಷಣಕ್ಕೂ ಹಿಂದಿನ ಕಾಲದ ಶಿಕ್ಷಣಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಅಂದು ಮೂಲಭೂತ ಕೊರತೆಗಳಿದ್ದವು, ಆದರೆ ಇಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ. ಜ್ಞಾನ ಸಂಪತ್ತು, ಶಿಸ್ತು, ಸಂಯಮ, ಸ್ನೇಹ ಭಾತೃತ್ವ ಭಾವನೆಗಳ ತಳಹದಿ ಸರ್ಕಾರಿ ಶಾಲೆಗಳಲ್ಲಿನ ಶಿಕ್ಷಣ ಒಳಗೊಂಡಿದೆ. ಬೇರೆ ಎಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಶಿಕ್ಷಣ ಏನು ನಾವು ಸರ್ಕಾರಿ ಶಾಲೆ ಅಂತ ಕರಿತೀವಿ, ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯನ್ನು ಮಾಡ್ತಕ್ಕಂತ ಏನು ಇವತ್ತು ಮಹೇಶ ಮತ್ತು ವಿಜಯ ಪಾಳೆಗಾರ್, ಲೋಕೇಶ್ ಪಾಳೆಗಾರ್, ಓಂಕಾರ ನಾಯಕಂತ ಹುಡುಗರು ಸೇರಿಕೊಂಡು ಇವತ್ತು ನನ್ನ ಶಾಲೆಯನ್ನ ನೀವು ಸರ್ಕಾರಿ ಶಾಲೆಯಲ್ಲಿ ನೋಡಿ ಕೈ ಮುಗಿದು ಒಳಗೆ ಬನ್ನಿ, ಇದು ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಜ್ಞಾನ ದೇಗುಲವಿದು, ಜ್ಞಾನ ಸರಸ್ವತಿ ಹತ್ತಿರ್ತಕ್ಕಂಥ ಮುತ್ತು ವಿದ್ಯಾರ್ಥಿಗಳ ಪಕ್ಕದಲ್ಲಿ ದೇವತೆಗಳ ಆವರಿಸಿದೆ ಅಂತಕ್ಕಂಥ ಮಾತು ಇಲ್ಲಿ ಕಂಡು ಬರ್ತಕ್ಕಂಥ. ಇನ್ನು ಖಾಸಗಿ ಸಂಸ್ಥೆಯಲ್ಲಿ ಕಂಡು ಬರುತ್ತಾ? ಅವ್ರ ಯಾವುದೋ ಒಂದು ಜಗತ್ತಿನಲ್ಲಿ ಯಾವುದು ಬೇಕಾದರೂ ಕಿತ್ತುಕೊಳ್ಳಬಹುದು, ಆದರೆ ವಿದ್ಯೆಯನ್ನಲ್ಲ ಎಂದು ತಿಳಿಸಿದರು. ಇನ್ನು ಈ ಸಮಾರಂಭದಲ್ಲಿ ಶಾಲೆಯ ಸುಂದರೀಕರಣಕ್ಕೆ ಸಹಾಯ ಸಹಕಾರ ಮಾಡಿದ ಮುಗ್ದಾಳಬೆಟ್ಟ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಹಾಗೂ ಗಡಿನಾಡು ಯುವ ಪ್ರತಿಭೆ ಚಲನಚಿತ್ರ ನಟ, ನಿರ್ದೇಶಕರು ಹಾಗೂ ಕಲಾವಿದ ವಿಜಯ್ ಪಾಳೆಗಾರ್ ಇವರನ್ನ ಸನ್ಮಾನಿಸಲಾಯಿತು. ಇಮ್ರಾನ್ ಉಲ್ಲಾ, ಅಮೋಗ್ ಟಿವಿ, ಪಾವಗಡ. ಮಾಗಡಿ ಪುರಸಭೆಯಲ್ಲಿ ಕೆಲಸ ಮಾಡಲು ಇಲ್ಲಿನ ಕೌನ್ಸಿಲರ್ಗಳು ಬಿಡುತ್ತಿಲ್ಲ, ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ವಿಚಾರವಾಗಿ ಕೆಲಸದಿಂದ ಬೇರೆ ಕಡೆಗೆ ಹೋಗಲು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರುತ್ತೇನೆ. ಹೀಗೆಂದು ಮುಖ್ಯಾಧಿಕಾರಿ ಮಹೇಶ್ ಸಾಮಾಜಿಕ ಜಾಲತಾಣದಲ್ಲಿ ನೋವಿನಿಂದ ಪತ್ರವನ್ನು ಹರಿಬಿಟ್ಟಿದ್ದರು. ಮಾಗಡಿ ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ ಮನನೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟ ಹೇಳಿಕೆಯನ್ನು ಗಮನಿಸಿದ ಪತ್ರಕರ್ತರು ಪುರಸಭಾ ಮುಖ್ಯಾಧಿಕಾರಿಯ ಹೇಳಿಕೆ ಪಡೆಯಲು ಪುರಸಭಾ ಕಚೇರಿಯತ್ತ ಧಾವಿಸಿದರು. ಬೆಳ್ಳಂಬೆಳಗ್ಗೆಯೇ ಪುರಸಭಾ ಸದಸ್ಯರು ಸೇರಿ ಅಧ್ಯಕ್ಷೆಯ ಜೊತೆಗೂಡಿ ಪುರಸಭಾ ಮುಖ್ಯಾಧಿಕಾರಿ ಜೊತೆ ಕಾರ್ಯಾಲಯದಲ್ಲಿ ಅಧ್ಯಕ್ಷೆಯ ಕೊಠಡಿಯಲ್ಲಿ ಸಮಾಲೋಚನೆ ನಡೆಸಿದ್ದಾರೆ. ಈ ವೇಳೆ ಮಾಧ್ಯಮದವರಿಗೆ ಪ್ರವೇಶವನ್ನು ನಿರಾಕರಿಸಿದ್ದಾರೆ. ಪುರಸಭಾ ಸದಸ್ಯರು, ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಮುಖ್ಯಾಧಿಕಾರಿ ನಡುವೆ ಜಗಳ ಉಲ್ಬಣವಾಗುತ್ತಿದ್ದಂತೆ ಬಾಗಿಲು ತೆರೆದು ಕೆಲ ಪುರಸಭಾ ಸದಸ್ಯರು ಹೊರನಡೆದರು. ಈ ವೇಳೆಯಲ್ಲಿ ಮಾಧ್ಯಮದವರು ಒಳಹೊಕ್ಕು ಮುಖ್ಯಾಧಿಕಾರಿ ಹೇಳಿಕೆಗೆ ಮುಂದಾದಾಗ, ನನಗೆ ನಿನ್ನೆ ಕೆಲವರು ಅಕ್ರಮ ಖಾತೆ ವಿಚಾರವಾಗಿ ಮನ ಬಂದಂತೆ ಬೈದಿದ್ದು ನಿಜ, ಆದರೆ ಅವರು ಆವೇಶದಲ್ಲಿ ಈ ನಿರ್ಧಾರ ಕೈಗೊಂಡಿದ್ದಾರೆ. ಈಗ ಅಧ್ಯಕ್ಷರ ಗಮನಕ್ಕೆ ಬಂದಾಗ ಎಲ್ಲ ಸಮಸ್ಯೆ ಬಗೆಹರಿದಿದೆ, ಆದರೆ ಯಾರು ಬೈದರು ಎಂಬ ವಿಚಾರವನ್ನು ತಿಳಿಸಲು ಆಗುವುದಿಲ್ಲ. ನಮ್ಮ ನಮ್ಮಲ್ಲಿ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಎಂಬ ಹಾರಿಕೆಯ ಉತ್ತರಕ್ಕೆ ಮುಂದಾದರು. ವೈಯಕ್ತಿಕ ನೋವನ್ನು ಅವರನ್ನು ಹಂಚಿಕೊಂಡಿದ್ದಂತೆ ಯಾವುದೇ ರೀತಿ ಯಾರಿಗೆ ಒಂದು ಧಕ್ಕೆ ಆಗೋ ರೀತಿಯಲ್ಲ ಅಂದರೂ ಯಾವ ಸದಸ್ಯರಿಗೋ, ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ನಮ್ಮ ಸಿಬ್ಬಂದಿಗೋ ವೈಯಕ್ತಿಕವಾಗಿ ಅಥವಾ ಅವರಿಗೆ ತೊಂದರೆ ಆಗೋ ರೀತಿಯಲ್ಲಿ ಧಕ್ಕೆ ಆಗೋ ರೀತಿಯಲ್ಲಿ ನಾನು ಯಾವತ್ತೂ ಆ ವಿಚಾರವನ್ನು ನಾನು ತಿಳಿಸಿಲ್ಲ. ನಮ್ಮ ಕೆಲವು ತುಂಬ ಆತ್ಮೀಯ ಸ್ನೇಹಿತರಿಗೆ ಈ ವಿಚಾರವನ್ನು ತಿಳಿಸಿ ಈ ಥರ ಹಿಂಗಿದೆ, ನಿಮ್ಮ ಸಲಹೆ ಕೊಡಿ, ಇದನ್ನು ಯಾವ ರೀತಿ ನಮ್ಮಲ್ಲೇ ಸರಿಪಡಿಸ್ಕೊಳ್ಳೋ ರೀತಿಯಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋಂಥ ನಿಮ್ಮಂಥ ಸಲಹೆಯನ್ನು ತಗೊಳ್ಳಿಕ್ಕೆ ಆ ಥರ ವಿಚಾರವನ್ನು ಹಾಕಿದ್ದೆ ಅಷ್ಟೇ ಅದು. ಹಾಗಾಗಿ ನಿಮ್ಮ ಸಲಹೆ ನಮಗೆ ಸದಾಕಾಲ ನಮ್ಗೆ ಬೇಕಾಗ್ತದೆ. ಪಟ್ಟಣದ ಅಭಿವೃದ್ಧಿ ಆಗಿರ್ಬೋದು, ಒಂದು ಅಂದರೆ ಈಗ ಮುಖ್ಯಾಧಿಕಾರಿಗಳ ಕೆಲಸ ಅಥವಾ ಕಮಿಷನ್ ಕೆಲಸ ಹೇಗಿರ್ತದೆ ಅಂತ ಗೊತ್ತಿರೋದ್ರ ಕುರಿತು ಕೆಲಸ ಮಾಡ್ತಾ ಸುಮಾರು ಎಲ್ಲ ಶಕ್ತಿಗಳು ಕೆಲಸಗಳು ಅವು ಕೊಡಬೇಕಾಗ್ತದೆ, ಕೆಲಸ ಮಾಡಬೇಕಾಗುತ್ತೆ. ಎಲ್ಲ ಕಡತಗಳನ್ನು ಎಲ್ಲ ಒಂದು ಸೆಕ್ಷನ್ನಲ್ಲಿ ಪರಿಶೀಲನೆ ಮಾಡಿ ನಮ್ಮ ಅಂತಿಮ ಹಂತದಲ್ಲಿ ನಮಗೆ ಸಹಿಗಿರ್ತಾರೆ. ಅಲ್ಲಿ ಏನು ಪರಿವಾರ ಆಗೋದಕ್ಕೆ ಸಾಧ್ಯ ಇರ್ತಾರೆ. ಯಾವುದೋ ಒಂದು ಖಾತೆದಾಗಿ ಮಾಡ್ತೀನಿ, ನಾನೇ ಫೋನ್ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಏನೋ ಒಂದು ಆಗಿರ್ಬೋದು, ಎಂದೇ ಯಾವುದೋ ಒಂದು ಖಾತೆ ವಿಚಾರದಲ್ಲಿ ಯಾವುದೋ ಒಂದು ಭಿನ್ನಾಭಿಪ್ರಾಯವಾಗಿ ಮಾಡಿರ್ಬೋದ ಅಂತಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಕಡತ ತರಿಸಿ ಸಂಬಂಧಪಟ್ಟವ್ರನ್ನ ತರಿಸಿ ನಾವು ಪರಿಶೀಲನೆ ಮಾಡಿ ನಿಮ್ಗೆ ಅದನ್ನು ಅಭಿವರಣೆ ಕೊಡಬೇಕಾಗ್ತದೆ ಅಂತ ನಾವು ವಿಚಾರವನ್ನು ತಿಳಿಸಿದ್ದೀವಿ. ಸ್ವಲ್ಪ ಮುಂಗಾಪದಿಂದ ಮಾತಾಡಿದ್ದಾರೆ ಅಷ್ಟೇ ಅದು. ಅದನ್ನು ಇಲ್ಲಿಗೆ ಕೊನೆ ಮಾಡೋಣ. ಅದನ್ನು ಕಡತವನ್ನು ತರಿಸಿ ಸಂಬಂಧಪಟ್ಟದ್ದು ಅಕ್ರಮವಾಗಿದೆಯೋ, ಸರಿಯಾಗಿದೆಯಲ್ಲ, ಸರಿಯಾಗಿ ಮಾಡಿತ್ತು ಅದನ್ನು. ಇನ್ನು ಪುರಸಭಾಧ್ಯಕ್ಷೆ ಭಾಗ್ಯಮ್ಮ ಮಾತನಾಡಿ, ಪುರಸಭಾ ಮುಖ್ಯಾಧಿಕಾರಿ ಪುರಸಭೆಯ ಅಧ್ಯಕ್ಷೆ ಹಾಗೂ ಸದಸ್ಯರ ಗಮನಕ್ಕೆ ಯಾವ ಮಾಹಿತಿಯನ್ನು ತರದೆ ತಾನೇ ಅಕ್ರಮ ಖಾತೆಗಳನ್ನು ಮಾಡಿ ಜೇಬು ತುಂಬಿಸಿಕೊಳ್ಳುತ್ತಿದ್ದು, ಈ ವಿಚಾರವಾಗಿ ಹಾಗೂ ಪಟ್ಟಣದಲ್ಲಿ ಹಲವಾರು ಅಕ್ರಮ ಲೇಔಟ್ಗಳಿಗೆ ಎಕರೆಗಟ್ಟಲೆ ಪುರಸಭೆಯಲ್ಲಿ ಖಾತೆ ಮಾಡಿಕೊಟ್ಟಿರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಇಲ್ಲಿನ ಸದಸ್ಯರು ನಿನ್ನೆ ಅವರನ್ನು ಏಕವಚನದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದು ಇಷ್ಟೆಲ್ಲ ವಿಷಯ ಚರ್ಚೆಯಾಗಿದೆ. ಅಧ್ಯಕ್ಷೆಯ ಗಮನಕ್ಕೂ ಸಹ ತರದೆ ಖಾತೆಗೆ ಮುಂದಾಗಿರುವುದನ್ನು ಶಾಸಕರು ಹಾಗೂ ಮೇಲಾಧಿಕಾರಿಗಳಿಗೆ ತಿಳಿಸಿ ಸೂಕ್ತ ಕ್ರಮಕ್ಕೆ ಮುಂದಾಗುತ್ತೇವೆ ಎಂದರು. ಪೋಟಮುಟ್ಟು ಅಂದರು ಅವರು. ನನ್ನ ಮೂರ್ತಿ ನೋಡಪ್ಪ ರಂಗನಾಥ ಸ್ವಾಮಿ ನಾನೇನ ಬೈದಿದ್ರೆ ನನಗಾಗಲಿ ನನ್ನ ಮಕ್ಕಳು ಮರಿ ತಿನ್ಕೊಂಡ್ಬಿಡ್ತೀನಿ ಅಂತ ಒಬ್ಬರು ಅಂದರು. ಇನ್ನೊಬ್ಬರು ನಾನು ಬೈದಿಲ್ಲ ಅಂತ ಇನ್ನೊಬ್ಬರು ಅಂದರು.
ಅವರು ಸುಮ್ಮನೆ ಜಪ್ಕೊಂಡು ಕೂತ್ಕೊಂಡ್ರೆ ಉಸಿರೇ ಬಿಡಲಿಲ್ಲ. ಇವ್ರು ತಪ್ಪಿರೋದಕ್ಕೆ ತಾನೆ ಅವ್ರು ಸುಮ್ಮನೆ ಕೂತಿದ್ದು. ಈಗ ಮುಖ್ಯಾಧಿಕಾರಿಗಳು ತಪ್ಪು ಅಂತೀರಾ? ಅವ್ರದೇ ತಪ್ಪು. ಇವಾಗ ಕೋನ್ ಆರು ಜರ ಒಂದು ಏನೋ ಖಾತೆ ವಿಷಯಕ್ಕೆ ಒಂದು ಕೊಟ್ರಂತಲ್ಲ, ಹಿಂಗಾಗ್ತದೆ. ಮತ್ತೆ ಕರೆದು ಹೇಳೋರು ಯಾಕೆ ಮಾಡಿದ್ರು ಖಾತೆನ? ಮಾಡಿಬಿಟ್ಟಿದ್ದಾರೆ. ಅದು ಫೈಲೇ ಇಲ್ಲ, ಫೈಲೇ ಇಲ್ವಲ್ಲ. ಗಮನಕ್ಕೆ ಬಂದಿಲ್ಲ. ನಾನು ಹೇಳಿದೆ, ಕರ್ದು ಕರೆದು ಹೇಳ್ತಾನೆ ಇದ್ದೀನಿ ಸರ್, ನ್ಯಾಯವಾಗಿದೆಯಾ ಮಾಡಿ, ನಮ್ಮ ಗಮನಕ್ಕೆ ತರದಲ್ಲಿ ಯಾವುದೂ ಮಾಡೋಕೆ ಹೋಗಬೇಡ್ರಿ ಅಂತ ಸ್ಟಾಫ್ನವ್ರನ್ನೆಲ್ಲ ಕರ್ನನ್ನು ಕೇಳಿದ್ನೋ ಇಲ್ವೋ ಕೇಳಿ. ನಮಗೆ ಇಂಥವರೆಗೂ ನೀವೇನು ಎಲ್ಲೋಗ್ತೀರಾ, ನೀವು ಇಂಥ ಮೀಟಿಂಗ್ ಹೋಗ್ತೀನಿ ಅಂತ ನಮ್ಮ ಗಮನಕ್ಕೆ ತರದಲ್ಲೇ ಹೋಗ್ತಾರೆ. ಆಫೀಸಲ್ಲಿ ಒಂದು ಅರ್ಧ ಗಂಟೆ ಕೂತಿರಲ್ಲ ಅವರು. ಇಲ್ಲಿ ಕೌನ್ಸಿಲ್ ಹುಡುಗರ ಬಂದು ನೀವು ಅಧ್ಯಕ್ಷ ನೀವೇನು ಮಾಡ್ತಿದ್ದೀರಾ, ಇಲ್ಲ ಹೋಗಲಿ ವಾರ್ಡಲ್ಲಿ ಏನನ್ನ ಏನು ಸಮಸ್ಯೆ ಇದೆ ಆಗಲಿ ಏನು ಮಾಡ್ತಿದ್ದೀರಾ ನೀವು ಅಂತ ಏನನ್ನ ಅಲ್ಲಿ ಅದು ಹೇಳಿದ್ದೀನಿ, ಬನ್ನಿ ಸರ್ ನಾವು ಹೋಗೋಣ ಅಂದರೆ. ಒಬ್ಬರು ಇಂಜಿನಿಯರ್ನ ಸರ್ ನಲ್ಲಿ ಕರೆದು ಕೇಳೋಂಗಿಲ್ಲ, ನಾನು ಅಲ್ಲಿ ಕೆಲಸ ಕೊಟ್ಟಿದ್ದೀನಿ ಅಂತಾರೆ. ನಾವು ಯಾರಿಗೂ ಉತ್ತರ ಕೊಡೋಣ? ನೌಕರರು ನಿಮ್ಗೆ ಸಹಕಾರ ಕೊಡ್ತಾ ಇಲ್ಲ, ಮುಖ್ಯಾಧಿಕಾರಿ ಅವರು ಕೊಡ್ತಾ ಇಲ್ಲ, ಕೊಡ್ರೆ ತಪ್ಪು. ನಾನೇನು ಅಂತ ಉತ್ತರ ಕೊಡಲಿ ಅವ್ರಿಗೆ? ಇವಾಗ ಬಂದು ನನ್ನ ಕೇಳ್ತಾರೆ, ಅವ್ರ ಆಫೀಸಿಗೆ ಇಲ್ಲ ಅಂದರೆ ಯಾರನ್ನು ಕೇಳ್ತಾರೆ? ನಮ್ಮನೇ ತಾನೇ ಕೇಳೋದು. ನಾನೇನು ಉತ್ತರ ಕೊಡಲಿ? ಅವ್ರು ನನಗೆ ಉತ್ತರ ಕೊಟ್ಟಿದ್ರೆ ತಾನೇ ಅವ್ರಿಗೆ ಹೇಳೋದು ನಾನು. ಹೌದು, ಅವ್ರು ಹೇಳ್ತಿರೋದು ಕರೆಕ್ಟೇ. ಅವ್ರು ಯಾರು ಗಮನಕ್ಕೆ ತಗ್ದಂಗೆ ಮಾಡಿರೋದು? ಇಲ್ಲ, ನಮ್ಮ ಗಮನಕ್ಕೆ ತಂದೇ ಇಲ್ಲ ಅವರು. ವಿಷಯನೇ ಗೊತ್ತಿಲ್ಲ ನಮ್ಗೆ. ರಾತ್ರಿ 11 ಗಂಟೆ ಮೆಸೇಜಲ್ಲಿ ನೋಡಿದ್ದೆ ಗೊತ್ತಾಗಿದೆ. ಏನೇ ಆಗಲಿ, ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ ಇಂತಹ ಹೇಳಿಕೆಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೊಂಡು ಮಾಧ್ಯಮಗಳ ಮುಂದೆ ನಾಟಕವಾಡುವುದು ಎಷ್ಟು ಸರಿ? ಸದಸ್ಯರು ಹಾಗೂ ಅಧ್ಯಕ್ಷೆ ಆರೋಪಿಸಿರುವಂತೆ ಅಕ್ರಮ ಖಾತೆಗಳ ರಾಜ ಆಗಿದ್ದರೆ ಮುಖ್ಯಾಧಿಕಾರಿ ಜೇಬು ಸಂಪೂರ್ಣ ಭರ್ತಿಯಾಗಿರುವುದರಲ್ಲಿ ಯಾವುದೇ ಸಂಶಯವೂ ಇಲ್ಲ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿ ಇಲ್ಲಿನ ಶಾಸಕ ಹಾಗೂ ಮೇಲಾಧಿಕಾರಿಗಳು ಅಕ್ರಮ ಖಾತೆ ವೀರ ಮುಖ್ಯಾಧಿಕಾರಿ ಮಹೇಶ್ ಕಾರ್ಯಕ್ಕೆ ಯಾವ ರೀತಿ ಸ್ಪಂದನೆ ನೀಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ತಗಿಗುಪೆ ಶ್ರೀಧರ್, ಅಮೋಕ್ ಟಿವಿ, ಮಾಗಡಿ. ಸರ್ಕಾರ ಹೊಸದಾಗಿ ಲೋಡರ್ ಹಾಗೂ ಕ್ಲೀನರ್ ಹುದ್ದೆಗೆ ನೇರ ನೇಮಕಾತಿ ಮಾಡುವ ಅಧಿಸೂಚನೆ ಕೈಬಿಟ್ಟು ದಿನಗೂಲಿ ಹಾಗೂ ಕೆಲಸಕ್ಕೆ ಸಮಾನ ವೇತನದಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರನ್ನು ನೇಮಿಸಬೇಕೆಂದು ಆಗ್ರಹಿಸಿ ಪಟ್ಟಣ ಪಂಚಾಯಿತಿ ದಿನಗೂಲಿ ಪೌರ ಕಾರ್ಮಿಕರು ಪ್ರತಿಭಟಿಸಿದರು. ಕಳೆದ 15-20 ವರ್ಷಗಳಿಂದ ದಿನಗೂಲಿ ಹಾಗೂ ಕೆಲಸಕ್ಕೆ ಸಮಾನ ವೇತನದಡಿಯಲ್ಲಿ ಯಾವುದೇ ಸೇವಾ ಭದ್ರತೆ ಇಲ್ಲದೆ ಪೌರ ಕಾರ್ಮಿಕರು ಹಾಗೂ ನೀರು ಸರಬರಾಜು ಸಹಾಯಕರಾಗಿ ದುಡಿಯುತ್ತಿದ್ದೇವೆ. ಕೊರೋನಾ ಸಂಕಷ್ಟದ ಸಮಯದಲ್ಲಿ ನಮ್ಮ ಜೀವ ಲೆಕ್ಕಿಸದೆ ಹಗಲಿರುಳು ದುಡಿದು ಬರುವ ಅಲ್ಪ ವೇತನ, ಅದು 4-5 ತಿಂಗಳಿಗೊಮ್ಮೆ ವೇತನ ಪಡೆಯುತ್ತಿದ್ದೇವೆ. ಸೇವಾ ಸಂಘದ ವತಿಯಿಂದ ಈ ದಿನ ನಮ್ಮ ಮುಖ್ಯಾಧಿಕಾರಿಗಳಿಗೆ ಒಂದು ಮೆಮೋರಂಡಮ್ ಕೊಟ್ಟಿರ್ತೇವೆ. ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ದಿನಗೂಲಿಯಾಗಿ ಸಮಾನಕ್ಕೆ ಸುಮಾರು 20 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಸೇವಾ ಬದ್ಧತೆ ಆಗಲಿ ಕಾಯಂ ಆಗಿಲ್ಲ. ಈಗ ನಮ್ಮ ಕರ್ನಾಟಕ ಸರ್ಕಾರ ಮೊನ್ನೆ ಒಂದು ಸುತ್ತೋಲೆ ಹೊರಡಿಸಿದೆ. ಕರ್ನಾಟಕ ಸರ್ಕಾರದಿಂದ ಸುಮಾರು ನಮ್ಮ ಪೌರಾಡಳಿತ ನಿರ್ದೇಶನದಿಂದ 2000 ಹುದ್ದೆಗಳು ಕ್ಲೀನರು ಮತ್ತು ಚಾಲಕರಾಗಿ ನೇರವಾಗಿ ನೇಮಕಾತಿ ಮಾಡ್ಕೊತಿದ್ದಾರೆ. ನಾವು ನಮ್ಮ ಸಂಕಷ್ಟ ಏನಂದರೆ ಇಂತಹ ಕೊರೋನಾ ಫಸ್ಟ್ ವ್ಯಾಲೆನ್ಸ್ ಆಗಿ ಸೇವೆ ಸಲ್ಲಿಸಿ ಆಗಲೇ ನಮ್ಗೆ ಯಾವುದು ಸೇವೆ ಭದ್ರತೆ ಇಲ್ಲದೆ ಕಷ್ಟಪಟ್ಟು ಎಲ್ಲ ಅನುಕೂಲ ಮಾಡಿದ್ವಿ. ಅದರಲ್ಲಿ ಕೊರೋನಾ ಈ ಸಮಯದಲ್ಲೂ ಸಹ ಧೈರ್ಯವಾಗಿ. ಆದ್ದರಿಂದ ಈಗ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ನೇರ ನೇಮಕಾತಿಯಾಗಿ 2000 ಹುದ್ದೆಗಳನ್ನ ಚಾಲಕರು ಮತ್ತು ಲೋಡರ್ಸನ್ನ ನೇಮಕಾತಿ ಮಾಡ್ತದೆ. ಈಗ ನಮ್ಮಲ್ಲಿ 15-20 ವರ್ಷದಿಂದ ಪಾಪ ಕೆಲಸ ಮಾಡ್ತಾನೆ ಇದ್ದಾರೆ, ಅವ್ರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಆದರೆ ಸರ್ಕಾರ ಲೋಡರ್ ಹಾಗೂ ಕ್ಲೀನರ್ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಅಧಿಸೂಚನೆ ಹೊರಡಿಸಿದೆ. ಇದೊಂದು ಅಮಾನವೀಯ ನಡೆ. ಸರ್ಕಾರ ಹೊಸ ನೇರ ನೇಮಕಾತಿ ಪ್ರಕ್ರಿಯೆ ಕೈಬಿಟ್ಟು ದಿನಗೂಲಿ ಹಾಗೂ ಕೆಲಸಕ್ಕೆ ಸಮಾನ ವೇತನದಡಿಯಲ್ಲಿ ಈಗ ಕೆಲಸ ಮಾಡುತ್ತಿರುವವರನ್ನು ಕಾಯಂಗೊಳಿಸಿ ಸೇವಾ ಭದ್ರತೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಈ ಕುರಿತಂತೆ ಆಗ್ರಹಪೂರ್ವಕ ಮನವಿ ಪತ್ರವನ್ನು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ನೀಡಲಾಯಿತು. ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸುಮಾರು 15-20 ವರ್ಷಗಳಿಂದ ದಿನಗೂಲಿ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಡಿಯಲ್ಲಿ ಈ ಪಟ್ಟಣ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದು ಅವರಿಗೆ ಸರ್ಕಾರದ ರಾಜ್ಯ ಪತ್ರದಂತೆ ಆಲ್ರೆಡಿ ನೌಕರರು ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ದಿನಗೂಲಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದನ್ನು ಕಾಯಂ ಮಾಡೋದಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಇವರಿಗೆ ಪ್ರಸ್ತಾವನೆಯನ್ನು ನೌಕರರ ಪರವಾಗಿ ಕಳುಹಿಸಿಕೊಡಲು ವಿನಂತಿಸಲಾಗುವುದು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸೇವಾ ಸಂಘದ ಗುಡಿಬಂಡೆ ಶಾಖೆಯ ಅಧ್ಯಕ್ಷರಾದಂತಹ ಪದ್ಮನಾಭ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶಂಕರಪ್ಪ, ಕಾರ್ಯದರ್ಶಿ ಸುಬ್ರಹ್ಮಣಿ, ಶ್ರೀನಿವಾಸ್, ಚಿಕ್ಕಮುನಿಸ್ವಾಮಿ, ಚಿಕ್ಕಗಂಗಪ್ಪ ಮೊದಲಾದವರಿದ್ದರು. ವೀರಾಜಶೇಖರ್, ಅಮೋಕ್ ಟಿವಿ, ಗುಡಿಬಂಡೆ.
ಶಿಡ್ಲಘಟ್ಟ ಕಾರ್ಮಿಕ ಕೇಂದ್ರಕ್ಕೆ ಮುತ್ತಿಗೆ ಹಾಕಿದ ಕಟ್ಟಡ ಕಾರ್ಮಿಕ ಸಂಘದ ಸದಸ್ಯರು ಸರ್ಕಾರದಿಂದ ಬಂದ ದಿನಸಿ ಕಿಟ್ ಕುರಿತು ಮಾಹಿತಿ ನೀಡುವಂತೆ ಅಧಿಕಾರಿಯನ್ನ ಒತ್ತಾಯಿಸಿದರು. ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಿಗಾಗಿ ದಿನಸಿ ಕಿಟ್ ಬಂದಿರುವುದನ್ನು ವಿತರಿಸದೆ ಬೇರೆಡೆಗೆ ಕಳುಹಿಸಿದ್ದಾರೆ. ಇದರಲ್ಲಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಕಟ್ಟಡ ಕಾರ್ಮಿಕರ ಸಂಘದ ಸದಸ್ಯರು ನಗರದ ಕಾರ್ಮಿಕ ಕೇಂದ್ರಕ್ಕೆ ಬುಧವಾರ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪೊಲೀಸರು ಮಧ್ಯಪ್ರವೇಶಿಸಿ ಅಧಿಕಾರಿಗಳು ಹಾಗೂ ಕಟ್ಟಡ ಕಾರ್ಮಿಕರ ಸಂಘದ ಸದಸ್ಯರೊಡನೆ ಮಾತನಾಡಿ ಪ್ರತಿಭಟನಾಕಾರರ ಮನವೊಲಿಸಿದರು. ಈ ವೇಳೆ ಕಟ್ಟಡ ಕಾರ್ಮಿಕರ ಅಧ್ಯಕ್ಷ ದೀಪು ವೆಂಕಟೇಶ್, ಬಾಬು, ನಂಜುಂಡಪ್ಪ, ಸಲೀಂ, ಸುಬ್ರಹ್ಮಣಿ, ರಾಮಾಂಜಿ ಮುಂತಾದವರಿದ್ದರು. ಸರ್ಕಾರದಿಂದ ಬಡ ಕಾರ್ಮಿಕರಿಗೆಂದು ಕಳುಹಿಸಿರುವ ಕಿಟ್ಗಳನ್ನು ಏನು ಮಾಡುವಿರಿ? ಎಲ್ಲಿ ಇರಿಸಿದ್ದೀರಿ? ಏಕೆ ವಿತರಿಸುತ್ತಿಲ್ಲ? ಕಿಟ್ಗಳನ್ನು ಬೇರೆಡೆಗೆ ಸಾಗಿಸಿರುವ ಅನುಮಾನಗಳು ವ್ಯಕ್ತವಾಗಿದೆ. ಈ ಬಗ್ಗೆ ಸಮಜಾಯಿಷಿ ಕೊಡಿ ಎಂದು ಒತ್ತಾಯಿಸಿದರು. ಯಾವ ಡೇಟ್ ಕೊಡ್ತಾರೆ ಮತ್ತು ಆ ಕಿಸ ಬೇರೆ ಎಲ್ಲೋ ಹಚ್ತಾ ಇದ್ದಾರೆ ಅಂತ ನೋಟ್ ಬಂದಿದ್ದಕ್ಕೋಸ್ಕರ ಬಂದ್ವಿ. ಆದರೆ ಅವರು ಯಾವುದು ಹೋಗಿ ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈಗ ಒಂದು ಡೇಟ್ ಕೊಡ್ತೀರಿ ಅಂತ ಹೇಳಿದರೆ ಆ ಡೇಟ್ ಪ್ರಕಾರ ಪ್ರತಿಯೊಬ್ಬ ನೋಂದಣಿ ಕಟ್ಟಡ ಕಾರ್ಮಿಕರಿಗೂ 4,000 ಕಿಟ್ ಬಂದಿದೆ. ಅದನ್ನೆಲ್ಲ ಕಳಿಸಿ ಡೇಟ್ ಆ ಡೇಟ್ ಪ್ರಕಾರ ಹಚ್ತೀರಿ ಅಂತ ಹೇಳಿಬಿಟ್ಟು ಈಗಾಗಲೇ ಮೇಡಮ್ ಅವರು ತಾಲೂಕು ಲೆವೆಲ್ ಇನ್ಸ್ಪೆಕ್ಟರ್ ನಮಗೆ ಹೇಳಿದ್ದಾರೆ. ಅದೇ ಥರ ನಾವು ಎಲ್ಲ ಒಪ್ಪಿಕೊಂಡು ಇವತ್ತು ಡೇಟ್ ತೊಗೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಮಿಕ ಇಲಾಖೆ ನಿರೀಕ್ಷಕಿ ಮಂಜುಳಾ, ಶಿಡ್ಲಘಟ್ಟದ ಶಾಸಕರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕಟ್ಟಡ ಕಾರ್ಮಿಕರಿಗೆ ವಿತರಿಸಲು ಕಟ್ಟಡ ನಿರ್ಮಾಣ ಮಂಡಳಿಯಿಂದ 4,000 ಆಹಾರದ ಕಿಟ್ಗಳು ಬಂದಿವೆ. ಅವುಗಳನ್ನು ನಾವು ಶಾಸಕರ ಸುಪರ್ದಿಗೆ ಒಪ್ಪಿಸಿದ್ದೇವೆ. ಕಾಕತಾಳೀಯವೆಂಬಂತೆ ಶಾಸಕರು ತಾಲೂಕಿನಾದ್ಯಂತ ದಿನಸಿ ಕಿಟ್ಗಳನ್ನು ಜನರಿಗೆ ವಿತರಿಸಲು ವ್ಯವಸ್ಥೆ ಮಾಡುತ್ತಿದ್ದಾರೆ. ಕೆಲವು ಕಟ್ಟಡ ಕಾರ್ಮಿಕರ ಸಂಘದ ಸದಸ್ಯರು, ಶಾಸಕರ ಬೆಂಬಲಿಗರು ಕಾರ್ಮಿಕರಿಗೆ ವಿತರಿಸಲು ನೀಡಿರುವ ಕಿಟ್ಗಳ ಮೇಲಿನ ಸ್ಟಿಕ್ಕರ್ ಕಿತ್ತು ತಮ್ಮ ಹೆಸರು ಹಾಕಿಕೊಂಡು ವಿತರಿಸುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಈ ವಿಷಯವನ್ನು ನಾವು ಶಾಸಕರ ಗಮನಕ್ಕೆ ತಂದೆವು, ಆದರೆ ತಾವೇ ಬೇರೆ ಕಿಟ್ಗಳನ್ನು ತಾಲೂಕಿನ ಎಲ್ಲ ಕುಟುಂಬಗಳಿಗೂ ವಿತರಣೆ ಮಾಡುತ್ತಿದ್ದೇವೆಂದು ಅವರು ಹೇಳಿದರು. ಸರ್, ಈ ರೀತಿ ದಿನಸಿ ಕಿಟ್ ಮೇಡಮ್ ವಿತರಣೆ ಮಾಡೋದ್ರ ಸಿದ್ಧಗಡ್ ಕಾರ್ಯಕ್ರಮ ಆಗಿದೆಯಾ ಇಲ್ಲ ಅಂತ ಕೇಳಿದ್ವಿ. ಇಲ್ಲಪ್ಪ, ನಿಮ್ದಾಗಿ ಸಂಖ್ಯೆ ಎಷ್ಟಿದೆಯೋ ಅಷ್ಟು ಕಳಿಸ್ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ ಅಂತ ಹೇಳ್ಕೊಟ್ಟಿದ್ದಾರೆ. ಕಿಟ್ಗಳನ್ನು ನಾವು ಶಾಸಕರು ಮತ್ತು ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಸೋಮವಾರದಿಂದ ಕಾರ್ಮಿಕರಿಗೆ ಬಂದಿರುವ ಎಲ್ಲ 4,000 ಆಹಾರದ ಕಿಟ್ಗಳನ್ನು ವಿತರಿಸುತ್ತೇವೆ. ಸರ್ಕಾರದಿಂದ ಬಂದ ಕಿಟ್ಗಳಲ್ಲಿ ಏನೇನೆಲ್ಲ ದಿನಸಿ ವಸ್ತುಗಳಿವೆ ಎಂಬ ಪಟ್ಟಿಯನ್ನು ಸಹ ನೀಡುತ್ತೇನೆ. ಅನುಮಾನವಿದ್ದವರು ಪರೀಕ್ಷಿಸಿಕೊಳ್ಳಬಹುದು ಎಂದು ಹೇಳಿದರು. ಜಗದೀಶ್ ಬಾಬು, ಅಮೋಕ್ ಟಿವಿ, ಶಿಡ್ಲಘಟ್ಟ. ಚಿಕ್ಕಬಳ್ಳಾಪುರ ನಗರ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 44 ಬೈಪಾಸ್ನ ಅಗಲ ಗುರ್ಕಿ ಗೇಟ್ ಬಳಿ ಕನ್ನಡ ಸಿನಿಮಾ ಹಾಸ್ಯ ನಟರಾದಂಥ ಜಗ್ಗೇಶ್ ಪುತ್ರ ಯತಿರಾಜ್ ಕಾರು ಅಪಘಾತವಾಗಿದೆ. ಅತಿವೇಗ ಅಥವಾ ಜಾಗರೂಕತೆಯಿಂದ ಕಾರು ಚಾಲನೆ ಮಾಡಿಕೊಂಡು ರಸ್ತೆ ಪಕ್ಕ ಇರುವ ಮರವೊಂದಕ್ಕೆ ರಭಸವಾಗಿ ಡಿಕ್ಕಿ ಹೊಡೆದು ಕಾರಿನ ಮುಂಭಾಗದ ಬ್ಯಾನೆಟ್ ಸಮೇತ ಇಂಜಿನ್ ನುಜ್ಜುನುಜ್ಜಾಗಿದೆ ಎನ್ನಲಾಗಿದೆ. ಇನ್ನು ಈ ಅಪಘಾತದಲ್ಲಿ ಅದೃಷ್ಟವಶಾತ್ ಯತಿರಾಜ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಾಹಿತಿ ತಿಳಿದ ಚಿಕ್ಕಬಳ್ಳಾಪುರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಗಾಯಾಳು ಯತಿರಾಜ್ರನ್ನು ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ ಎನ್ನಲಾಗಿದೆ. ಇನ್ನು ಈ ಸಂಬಂಧ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ತಾಲೂಕಿನ ಜಂಗಮಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಾಷ್ಟ್ರೀಯ ವೈದ್ಯ ದಿನದ ಪ್ರಯುಕ್ತ ವೈದ್ಯಾಧಿಕಾರಿ ಡಾಕ್ಟರ್ ಅಂಬಿಕಾ ಮತ್ತು ಆಯುಷ್ ವೈದ್ಯೆ ಡಾಕ್ಟರ್ ಮೇಘಶ್ರೀಯವರನ್ನ ಜಂಗಮಕೋಟೆ ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಸಂಘದಿಂದ ಸನ್ಮಾನಿಸಲಾಯಿತು. ವೈದ್ಯರಿಗೆ ಗೌರವ ಸಲ್ಲಿಸುವ ಮೂಲಕ ರಾಷ್ಟ್ರೀಯ ವೈದ್ಯ ದಿನದ ದಿನಾಚರಣೆ ಆಚರಿಸಲಾಯಿತು. ಆರೋಗ್ಯವನ್ನು ರಕ್ಷಿಸುವ ಅನಾರೋಗ್ಯಕ್ಕೆ ಮದ್ದು ನೀಡುವ ವೈದ್ಯರನ್ನ ದೇವರಿಗೆ ಹೋಲಿಸುವ ಪದ್ಧತಿ ಅನಾದಿಕಾಲದಿಂದಲೂ ಚಾಲ್ತಿಯಲ್ಲಿದೆ. ಅನಾರೋಗ್ಯಕ್ಕೆ ತುತ್ತಾದ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಪುನರ್ಜನ್ಮ ನೀಡುವ ವೈದ್ಯರಿಗೆ ಗೌರವ ಸಲ್ಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ.
ಕೋವಿಡ್ 19 ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನರನ್ನು ರಕ್ಷಿಸುವುದಕ್ಕಾಗಿ ತಮ್ಮನ್ನೇ ಅರ್ಪಿಸಿಕೊಂಡಿರುವ ಹಾಗೂ ಹೋರಾಡುತ್ತಿರುವ ವೈದ್ಯರಿಗೆ ನಾವೆಲ್ಲರೂ ಕಡ್ಡಾಯವಾಗಿ ಗೌರವ ಸಲ್ಲಿಸಬೇಕು ಎಂದು ಜಂಗಮಕೋಟೆ ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಸಂಘದ ಅಧ್ಯಕ್ಷ ಮುರಳಿ ತಿಳಿಸಿದರು. ಇಷ್ಟು ದಿವಸ ಈ ಒಂದು ಕೊರೋನಾ ಒಂದು ಕಾಲದಲ್ಲಿ ಕಷ್ಟದ ಕಾಲದಲ್ಲಿ ನಮ್ಮೆಲ್ಲರ ಜೊತೆಯಲ್ಲಿ ಸಹಕರಿಸಿ ಮತ್ತೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಇಲ್ಲದ್ರೆ ಎಲ್ಲ ನಮ್ಮ ಒಂದು ಬಡಜನಕ್ಕೆ ಸೇವೆ ಮಾಡುವಂಥ ಒಂದು ಆಸ್ಪತ್ರೆ. ಇಂಥ ಜಾಗದಲ್ಲಿ ಅವರು ಯಾವುದೇ ಒಂದು ಆಸೆಗಳಿಲ್ಲದೆ ಯಾವುದೇ ಒಂದು ಆಸೆಗಳಿಲ್ಲದೆ ಅವರು ಮನೆ ಮಠ ಎಲ್ಲ ಬಿಟ್ಟು ನೀವು ಬಡ ಜನರ ಸೇವೆ ಮಾಡೋಕ್ಕಂತೆ ಬಂದು ಅವ್ರಿಗೆ ಸ್ಪಂದಿಸಿ ಈ ಒಂದು ಕಾಯಿಲೆಯನ್ನು ನಿರ್ಮೂಲನೆ ಮಾಡಿರುವಂಥ ಅದರಲ್ಲಿ ಮನೆ ಮಾತಾಗಿರುವಂಥ ನಮ್ಮ ಡಾಕ್ಟರ್ ಅಂಬಿಕಾ ಅವರು ಈ ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಅಂತ ಇಂಥವ್ರನ್ನ ಈ ರೀತಿ ಇವತ್ತಿನ ದಿವಸ ನಮ್ಮ ಸರ್ಕಲ್ನಲ್ಲಿ ಎಲ್ಲ ಮೆಕ್ಯಾನಿಕಲ್ ಸಂಘದ ವತಿಯಿಂದ ಸನ್ಮಾನ ಮಾಡ್ತಾ ಇರೋದು ತುಂಬ ಒಂದು ಹೆಮ್ಮೆಯ ವಿಷಯ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಮೆಕ್ಯಾನಿಕಲ್ ಸಂಘದ ವತಿಯಿಂದ ಸನ್ಮಾನ ಮಾಡಬೇಕಂತೇಳಿ ಡಾಕ್ಟರ್ಕ ನೀವೆಲ್ಲ ಆಶಿಸ್ಪಟ್ಟು ಈಗ ಸನ್ಮಾನ ಸಮಾರಂಭ ಡಾಕ್ಟರ್ ಅಂಬಿಕಾ ಮೇಡಮ್ ಅವರ ಸಂಘದ. ನಂತರ ಡಾಕ್ಟರ್ ಮೇಘಶ್ರೀ ಮಾತನಾಡಿ, ರೋಗಿಯ ರೋಗ ಹಾಗೂ ಸ್ಥಿತಿಯನ್ನ ಸರಿಯಾಗಿ ಪರಿಶೀಲಿಸಿ ಚಿಕಿತ್ಸೆ ನೀಡುವ ವೈದ್ಯರು ದೇವರಿದ್ದಂತೆ. ತಮ್ಮ ಅನುಕೂಲತೆಯನ್ನ ಗಣನೆಗೆ ತೆಗೆದುಕೊಳ್ಳದೆ ರೋಗಿಯ ಆರೈಕೆಗೆ ಹೆಚ್ಚು ಕಾಲವನ್ನ ವಿನಿಯೋಗಿಸುವ ವೈದ್ಯರುಗಳು ಸದಾ ದೇವತೆಗಳಿಗೆ ಸಮನಾಗಿರುತ್ತಾರೆ ಎಂದು ಹೇಳಿದರು. ಔಷಧಿಗಳು ಅವೆಲ್ಲ ಕಾಯಿಲೆಗೆ ಮದ್ದಲ್ಲ. ಒಂದು ಮನುಷ್ಯ ಬಂದಾಗ ಏನು ತನ್ನ ಒಂದು ಕಷ್ಟ ಏನಿರುತ್ತೆ ಅವನ ಕಷ್ಟನ ಆಲಿಸುವಾಗ ಒಂದು ಇದು ಏನಪ್ಪ ನಿಂದು ಈ ತರ ಒಂದು ಒಂದು ಕೈ ಹಾಕ್ತಾಗ್ಲೇನೋ ಅವ್ರಿಗೆ ಏನೋ ಒಂಥರ ನನ್ನ ಒಂದು ಕಷ್ಟನ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಇದ್ರಲ್ಲ ಅವ್ರ ಕಾಯಿಲೆ ಎಷ್ಟೋ ವಾಸಿಯಾಗ್ಬಿಡುತ್ತೆ. ಅದು ನಾವು ಅದು ಮಾಡಬೇಕು. ಇಲ್ಲ ಸುಮ್ಮನೆ ಏನೋ ಬಂದ ಮನುಷ್ಯನ ನಾವು ಮನುಷ್ಯನ ಥರ ಟ್ರೀಟ್ ಮಾಡ್ತೀರೋ ಏನೋ ಒಂದು ಮಾತ್ರ ಹೇಳಿ ಕೊಟ್ಟು ಕಳಿಸು ಆಗೋಯ್ತು ನಮಗೆ ಬರೋ ಸಂಬಳ ಬರುತ್ತೆ ಅನ್ನೋ ಒಂದು ಇದು ಇರಬಾರ್ದು. ನಾವು ಏನೇ ಮಾಡಿದ್ರು ನಮ್ಮ ಮನಸ್ಸಿಗೆ ಅದು ತೃಪ್ತಿ ಅನ್ನಿಸ್ಬೇಕು. ನಾವು ಮಾಡಿರೋ ಕೆಲಸದಲ್ಲಿ ಸಾರ್ಥಕತೆ ಇರಬೇಕು. ನಾವು ಎಷ್ಟು ದಿನ ಮನುಷ್ಯ ಬದುಕಿದ್ದಾನೆ ಅಲ್ಲ ಅನ್ನೋದೆಲ್ಲ ಮುಖ್ಯ. ಏನನ್ನ ಸಾಧಿಸಿ ಸಮಾಜಕ್ಕೆ ಏನು ಕೊಟ್ಟೋದ ಅನ್ನೋದು ಮುಖ್ಯ. ಯಾವುದೇ ಒಂದು ಸೇವೆ ಮಾಡಬೇಕಾದ್ರೆ ಸಮಾಜ ಸೇವೆ ಮಾಡಬೇಕಾದ್ರೆ ಒಂದು ಡಾಕ್ಟರ್ ಆಗಿರ್ಬೇಕಾಗಿಲ್ಲ, ನರ್ಸ್ ಆಗಿರ್ಬೇಕಾಗಿಲ್ಲ, ಆಶಾ ವರ್ಕರ್ ಆಗಿರ್ಬೇಕಾಗಿಲ್ಲ. ನಾವಿರುವಂಥ ಒಂದು ಸ್ಥಾನದಲ್ಲೇ ನಾವು ಎಷ್ಟೋ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೋದು. ಒಂದು ನಾಲ್ಕೈದು ಜನರ ಜೊತೆ ನಾವು ಗುರುತಿಸ್ಕೊಳ್ಳೋ ಥರ ಮಾಡ್ಕೋಬಹುದು. ಅದು ಅವರವರಲ್ಲಿ ಇದೆ, ಎಲ್ಲದರಲ್ಲೂ ಅವರವ್ರದೇ ಆದ ಒಂದು ಒಂದು ಏನಿದೆ ಒಂದು ಶಕ್ತಿ ಇದೆ, ಅವರಲ್ಲೇ ಆದ ಒಂದು ಶಕ್ತಿ ಇದೆ. ಅದನ್ನು ನಾವು ಗುರುತಿಸ್ಕೋಬೇಕು. ಮೋಸ ಮಾಡೋ ಜನ ಇದ್ದಾರೆ, ಕೆಟ್ಟದ್ದು ಮಾಡೋ ಜನ ಇದ್ದಾರೆ, ಎಲ್ಲ ಇದ್ದಾರೆ ಸಮಾಜದಲ್ಲಿ. ಇಂಥ ಎಲ್ಲ ಕೆಟ್ಟದ್ದು ಇದೆ, ಆದರೆ ಅಂಥದ್ರಲ್ಲೂ ನಾವು ಬುದ್ಧಿವಂತರಾಗಿ ನಮ್ಮ ಒಂದು ಇದನ್ನು ನಾವು ನನ್ನ ಒಂದು ಧ್ಯೇಯ ಏನಂದರೆ ನಾವು ಎಲ್ಲರಂತೆ ಇದು ಮಾಡ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಏನು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಇವರು ಎಷ್ಟು ಕೊಡುಗೆನ ಕೊಟ್ಟೋಗಿದ್ದಾರೆ ಅಂದರೆ ಎಲ್ಲ ಇಂಥ ಮಹಾನ್ ವ್ಯಕ್ತಿಗಳು ಅವ್ರನ್ನ ಈಗಲೂ ಕೂಡ ನೆನೆಸ್ಕೊಳ್ತಾರೆ. ಅಂಥ ಮಹಾನ್ ವ್ಯಕ್ತಿಗಳನ್ನು ಯಾಕೆ ಅವ್ರು ಏನೋ ಒಂದು ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಬಸವಣ್ಣನವರು ಎಲ್ಲ ಇವರು ದಾರಿಯಲ್ಲಿ ನಾವು ಹೋದಾಗ ಅವ್ರು ಏನು ಹೇಳ್ತಾರೆ, ಕೆಟ್ಟದನ್ನು ಮಾಡಬೇಡಿ, ಒಳ್ಳೆಯದನ್ನ ಮಾಡಿ, ನಾಲ್ಕಾರು ಜ ಇದು ಸಮಾಜಕ್ಕೆ ಏನಾದರೂ ನಿಮ್ಮ ಕೊಡುಗೆನ ಕೊಟ್ಟೋಗಿ ಅಂತ. ಈ ಥರ ಇರುವಾಗ ಮನುಷ್ಯ ಈಗ ಒಂದು ಗಿಡ ಮರ ಅವಕ್ಕೂ. ಜಂಗಮಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಅಂಬಿಕಾ ಮಾತನಾಡಿ, ಪುರಾಣಗಳಲ್ಲಿ ವೈದ್ಯರ ಬಗ್ಗೆ ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಲೇಬರೆ ಜಾನ್ಹಾ ವಿಥೋಯಂ ವೈದ್ಯೋ ನಾರಾಯಣೋ ಹರಿ ಎಂದಿದ್ದಾರೆ. ಇದರ ಅರ್ಥ, ಮಾನವನ ದೇಹ ರೋಗಗ್ರಸ್ತಗೊಂಡಾಗ ಪವಿತ್ರ ಗಂಗಾ ನೀರಿನಂತಹ ಔಷಧಿ ನೀಡುವ ವೈದ್ಯನು ಭಗವಂತ ನಾರಾಯಣನಿಗೆ ಸಮಾನ ಎಂಬುದು. ಕಡುಬಡವರಿಂದ ಹಿಡಿದು ಆಗರ್ಭ ಶ್ರೀಮಂತರಿಗೂ ಆರೋಗ್ಯವೇ ಪರಮ ಆಸ್ತಿ ಎಂದರು. ಜಗದೀಶ್ ಬಾಬು, ಅಮೋಕ್ ಟಿವಿ, ಶಿಡ್ಲಘಟ್ಟ. ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಚಿಂತಾಮಣಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಕೊರೋನಾ ತಡೆಗಟ್ಟುವಿಕೆಗಾಗಿ ದುಡಿದ ಕೊರೋನಾ ವಾರಿಯರ್ಸ್ಗಳಾದ ವೈದ್ಯರು ಮತ್ತಿತರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ನಗರದ ಪತ್ರಕರ್ತರ ಭವನದಲ್ಲಿ ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಾಧಾಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕರಾದ ದಿವಂಗತ ಡಿ ಗುಂಡಪ್ಪರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ಪತ್ರಕರ್ತರು ಕೊರೋನಾ ತಡೆಗಟ್ಟುವಿಕೆಗಾಗಿ ದುಡಿದ ತಹಶೀಲ್ದಾರ್ ಹನುಮಂತರಾಯಪ್ಪ, ಇಒ ಮಂಜುನಾಥ್, ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಆನಂದ್ ಕುಮಾರ್, ನಗರಸಭೆ ಪರಿಸರ ಅಭಿಯಂತರ ಉಮಾಶಂಕರ್ ಅವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ ಸನ್ಮಾನಿಸಿ ಅಭಿನಂದಿಸಿ ತದನಂತರ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಕೊರೋನಾ ತಡೆಗಾಗಿ ಹಗಲಿರುಳು ದುಡಿದ 15 ಹೆಚ್ಚು ವೈದ್ಯರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ ಅಭಿನಂದಿಸಲಾಯಿತು.
ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ರಾಧಾ ಹನುಮಂತರಾಯಪ್ಪ, ಪತ್ರಿಕಾ ವೃತ್ತಿ ಎಂಬುದು ಬಹಳ ಶ್ರೇಷ್ಠವಾದದ್ದು. ಇಂತಹ ರಂಗದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರು ಬಹಳ ಚುರುಕು ಮತ್ತು ಜಾಗರೂಕತೆಯಿಂದ ಕಾರ್ಯನಿರ್ವಹಿಸಬೇಕು ಹಾಗೂ ಸಮಾಜಮುಖಿ ಸುದ್ದಿಗಳನ್ನು ಮಾಡಿ ಸಮಾಜದ ತಪ್ಪುಗಳನ್ನು ತಿದ್ದುವಂತೆ ಕಾರ್ಯವಾಗಬೇಕು ಎಂದ ಅವರು, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕೋದ್ಯಮ ಉಳಿದ ಮೂರು ಅಂಗಗಳ ತಪ್ಪುಗಳನ್ನು ತಿದ್ದು ತೀಡುವಂತಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.